ನಮಸ್ಕಾರ ಅಣ್ಣ ತಮ್ಮ, ಮತ್ತು ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಹಳೆಯ ಡ್ಯಾಮ್, ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂಥ ಒಂದು ಡ್ಯಾಮು. ಮಣ್ಣು, ರೇತಿ, ಬೆಲ್ಲ ಇವುಗಳನ್ನು ಉಪಯೋಗಿಸಿ ಕಟ್ಟಿದ ಡ್ಯಾಮು. ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಹೋಗೋಣ. ಸಿಗಂದೂರು ಹತ್ರನೇ ಬರುತ್ತೆ. ಅದಕ್ಕೆ ಮಡೇನೂರು ಡ್ಯಾಮ್ ಅಥವಾ ಹಿರೇಭಾಸ್ಕರ ಡ್ಯಾಮ್ ಅಂತಲೂ ಕರೀತಾರೆ. ಇಲ್ಲಿಂದ ಮುಂದೆ ನಡಿಬೇಕು. ಯಾಕೆ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಇಲ್ಲಿ ದೊಡ್ಡ ಕಾಲುವೆ ತೆಗೆದುಬಿಟ್ಟವ್ರೆ. ಅದಕ್ಕೆ ಗಾಡಿ ಹೋಗಲ್ಲ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಫುಲ್ ಮಳೆ ಬಂತಂದರೆ ಇದೆಲ್ಲ ಹೊಳೆ ಹರಿಯುವಂಥ ಜಾಗ. ಈಗ ಇಲ್ಲಿ ನೀರು ಫುಲ್ ಹಿಂಗೋಗ್ಬಿಟ್ಟಿದೆ, ಅದಕ್ಕೆ ಇಲ್ಲಿಂದ ಹೋಗ್ಬೋದು. ನಾವೀಗ ಆಲ್ರೆಡಿ 2 ಕಿಲೋಮೀಟ್ರ್ ಮುಗಿಸಿದ್ದೀವಿ. ಇನ್ನೂ 1.5 ಕಿಲೋಮೀಟ್ರ್ ನಡಿಬೇಕು ಡ್ಯಾಮ್ ನೋಡೋಕ್ಕೆ. ನೋಡಿ ಗುರು, ಆಲ್ಟೋ ಎಲ್ಲಿ ಬೇಕಾದರೂ ಬರುತ್ತೆ. ಹೆವಿ ಕಾರೋ ಇಲ್ಲ ಹೆವಿ ಡ್ರೈವರೋ ಗೊತ್ತಿಲ್ಲ. ಅಣ್ತಮ್ಮ ಅಂತೂ 3.5 ಕಿಲೋಮೀಟ್ರ್ ನಡ್ಕೊಂಡು ಡ್ಯಾಮ್ ಹತ್ರ ಬಂದ್ವಿ. ನಾನು ಇನ್ನೂ ಡ್ಯಾಮನ್ನು ನೋಡಿಲ್ಲ, ನಾನು ನೋಡ್ತಾ ಇರೋದೇ ಫಸ್ಟ್ ಟೈಮು. ಅದರಲ್ಲೂ ಈ ಡ್ಯಾಮನ್ನ ಮಣ್ಣು, ಮರಳು, ಬೆಲ್ಲ ಇವುಗಳನ್ನು ಬಳಸಿ ಕಟ್ಟಿದಾರಂತೆ. ಅದೇ ಉಂಟು, ನೋಡೋಣ ಬನ್ನಿ. ಅಣ್ತಮ್ಮ, ಇದೇ ನೋಡಿ 70 ವರ್ಷದ ಹಳೆಯ ಡ್ಯಾಮ್. ಶರಾವತಿ ನದಿಗೆ ಕಟ್ಟಿರೋ ಮೊದಲ ಡ್ಯಾಮ್ ಇದು. ಇದನ್ನ 1944ರಲ್ಲಿ ಕಟ್ಟಿದ್ದಾರೆ. ಅಂದರೆ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆ. ಎಷ್ಟು ವರ್ಷ ಆಗಿರ್ಬೋದು, ಒಂದು 70-75 ವರ್ಷ ಆಗಿರ್ಬೋದೇನೋ. ಇದು ಸುಮಾರು ಒಂದು 15 ವರ್ಷ ಕೆಲಸ ಮಾಡಿದೆ. ಈ ಡ್ಯಾಮಿನ ಮತ್ತೊಂದು ಸ್ಪೆಷಾಲಿಟಿ ಏನಂದರೆ, ಇದಕ್ಕೆ 11 ಸೈಪನ್ಗಳಿವೆ. ಅರೆ, ಏನಿದು ಸೈಪನ್ ಅಂತ ತಲೆ ಕೆರ್ಕೋತಾ ಇದ್ದೀರಾ? ನಾನು ಹಾಗೆ ತಲೆ ಕೆರ್ಕೊಂಡೆ. ಆಮೇಲೆ ಗೊತ್ತಾಯಿತು, ಇದು ನೀರಿನ ಪ್ರೆಷರ್ನ ತಡೆಯೋಕ್ಕೆ ಕಟ್ಟಿದಾರಂತೆ. ಅದರಲ್ಲೂ ಇದು ನ್ಯಾಚುರಲ್ ಆಗಿ ವರ್ಕ್ ಆಗುತ್ತಂತೆ. ಎಸ್, ನೀವು ಕೇಳಿದ ನಿಜ.
ಎಲ್ಲಾದರೂ ಕೇಳಿದ್ದೀರಾ ನ್ಯಾಚುರಲ್ ಆಗಿ ವರ್ಕ್ ಆಗೋ ಡ್ಯಾಮ್ ಅಂತ? ಇದು ವರ್ಕ್ ಆಗುತ್ತೆ. ನೀರಿನ ಒತ್ತಡ, ನೀರಿನ ಪ್ರೆಷರ್ ಏನಾದ್ರು ಜಾಸ್ತಿ ಆದಾಗ ತಾನಾಗಿಯೇ ನೀರನ್ನ ಹೊರಗಾಕುತ್ತೆ. ಯಾರು ಡೋರ್ನ ಓಪನ್ ಮಾಡ್ಬೇಕಂತ ಇಲ್ಲ. ಹಿಂದಿನ ಕಾಲದ ಜನಗಳಾದ್ರೂ ಎಷ್ಟು ಬುದ್ಧಿವಂತರಲ್ವಾ. ಈಗಿನ ಕಾಲದ ಡ್ಯಾಮಿಗೆ ಯಾವ್ದಾದ್ರು ಈ ಥರ ಇದೆಯಾ? ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಕೊನೆಗೂ ಇದ್ರ ಇಂಜಿನಿಯರ್ ಯಾರಂತ ಗೊತ್ತಾಗ್ಬಿಡ್ತು ಗುರು. ಅವ್ರ ಹೆಸರು ಏನಂದ್ರೆ ಸುಬ್ಬರಾವ್ ಸಿ ಮತ್ತು ಗಣೇಶ್ ಅಯ್ಯರ್ ಅಂತ 2 ಜನ ಇಂಜಿನಿಯರು. ಅವರೇ ಇದನ್ನ ಡಿಸೈನ್ ಮಾಡಿರೋದು. ಇದು ಕೆಳಗಡೆ ಬೇಸ್ಮೆಂಟು, ಪಾತಾಳದ ಥರ ಇದೆ. ಬಿದ್ದರೆ ಕಥೆನೇ ಮುಗೀತು. ಅಲ್ಲಿ ಹೋಗೋಣ. ನೀವು ಯಾವಾಗಾದರೂ ಕೇಳಿದ್ದೀರಾ ಒಂದು ಡ್ಯಾಮೇ ನೀರು ಒಳಗಡೆ ಮುಳುಗುತ್ತೆ ಅಂತ? ಇಲ್ಲ ಅಲ್ವಾ? ಆದರೆ ಈ ಡ್ಯಾಮು ನೀರು ಒಳಗಡೆ ಮುಳುಗುತ್ತೆ, ನಿಜ. ಶರಾವತಿ ನದಿಗೆ ಯಾವಾಗ ಇದರ ಮೇಲ್ಗಡೆಗೆ ಒಂದು ಡ್ಯಾಮ್ನ ಕಟ್ಟಿದ್ರು, ಶರಾವತಿ ಡ್ಯಾಮ್ನ, ಅವತ್ತಿಂದ ಇದು ನೀರು ಒಳಗಡೆ ಮುಳುಗ್ತಾ ಇದೆ. ಒಂದು 50-60 ವರ್ಷದಿಂದ ಮುಳುಗ್ತಾ ಇದೆ ನೀರು ಒಳಗಡೆ. ಅಲ್ಲಿ ಕಾಣ್ತಾ ಇದೆ ನೋಡಿ ಆ ಮೆಟ್ಲು, ಅದೇ ಪಾತಾಳಕ್ಕೆ ಹೋಗೋಕ್ಕೆ ದಾರಿ. ಸಾರಿ, ಬೇಸ್ಮೆಂಟಿಗೆ ಹೋಗೋಕ್ಕೆ ದಾರಿ. ಹೋಗೋಣ. ಅಣ್ಣ ತಮ್ಮ ಪಾತಾಳಕ್ಕೆ ಸ್ವಾಗತ. ಸಾರಿ, ಬೇಸ್ಮೆಂಟಿಗೆ ಸ್ವಾಗತ. ನೋಡಿ, ಇದು ಸೈಪನ್ಗಳ ಕೆಳಭಾಗ. ಅಲ್ಲಿ ಬಾವಿ ಥರ ಇತ್ತಲ್ಲ, ಇದೆ ಅದು. ಎಲ್ಲ ಮರಳಿಂದನೇ ಮಾಡಿರೋದು, ಸಿಮೆಂಟಿಂದ ಏನು ಕಾಣ್ತಾನೆ ಇಲ್ಲ. ಇಲ್ಲಿ ಸೈಜ್ಗಳನ್ನ ಉಪಯೋಗಿಸಿ ಮಾಡಿದ್ದಾರೆ. ಸೈಜ್ಗಳನ್ನ ಇಟ್ಟು ಅದ್ರ ಮಧ್ಯೆ ಗ್ಯಾಪಿಗೆಲ್ಲ ಮರಳು, ಬೆಲ್ಲ, ಸುಣ್ಣ ಇವನ್ನೆಲ್ಲ ಏನೋ ಮಿಕ್ಸ್ ಮಾಡಿ ಹಾಕಿದಾರಂತ. ಆದ್ರೆ ಎಷ್ಟು ಗಟ್ಟಿಯಾಗಿದೆ ಗುರು. ನೋಡಿ, ಇದು ಮರಳಿಂದನೇ ಮಾಡಿರೋದು. ಆದ್ರೆ ಎಷ್ಟು ಗಟ್ಟಿ ಇದೆ ಗುರು. ಅಣ್ಣ ತಮ್ಮ ಒಂದು ಹೇಳಕ್ ಮರ್ತೋಗ್ಬಿಟ್ಟಿದ್ದೆ. ಈ ಡ್ಯಾಮು ಒಂದು 25 TMC ನೀರನ್ನ ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಇದಕ್ಕೆ ಇತ್ತು. ಈಗಲ್ಲ, ಆವಾಗ. ನೀವು ಮತ್ತಿವಾಗ ನೋಡಕ್ಕೆ ಹೋಗ್ಬೇಡಿ ಡ್ಯಾಮ್ನ, ಯಾಕಂದರೆ ಅದು ನೀರಲ್ಲಿ ಮುಳುಗಿರುತ್ತೆ. ನಾನು ವಿಡಿಯೋ ಅಪ್ಲೋಡ್ ಮಾಡೋದೇ ಲೇಟ್ ಆಗಿಬಿಡ್ತು, ಅದಕ್ಕೆ ಕ್ಷಮಿಸ್ಬೇಡಿ ನನ್ನ. ಮುಂದಿನ ಬೇಸಿಗೆಯಲ್ಲಿ ಹೋಗಿ ನೋಡೋಕ್ಕೆ ಸಿಗತ್ತೆ. ಈ ಡ್ಯಾಮು ಎಷ್ಟು ಉದ್ದ ಇದೆ ಅಂತ ಒಂದು ಟೈಮ್ ಲ್ಯಾಪ್ಸ್ ವಿಡಿಯೋ ಮಾಡಿದ್ದೀನಿ, ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ನೀವೇನಾದ್ರು ಚಾನಲ್ಗೆ ಹೊಸಬರಾಗಿದ್ದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ ಆಯಿತಾ? ಮತ್ತೆ ಇದೇ ಥರ ಏನಾದ್ರು ಹೊಸದನ್ನು ಮುಂದಿನ ವಿಡಿಯೋದಲ್ಲಿ ತೊಗೊಂಡ್ಬರ್ತೀನಿ. ಅಲ್ಲಿ ತನಕ ಟಾಟಾ, ಬೈ ಬೈ, ಸಿ ಯು. ನಿಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ ಈ ವಿಡಿಯೋನ. ಬಾಯ್.